ಬಂದು, ನರಿಯೇ, ಇಷ್ಟೊಂದು ಮೀನಿದೆಯಲ್ಲ, ನನಗೂ ಸ್ವಲ್ಪ ಕೊಡು ಎಂದಿತು. ನಾನೇಕೆ ಕೊಡಲಿ, ನದಿಯಿಂದ ನೀನೇ ಹಿಡಿದುಕೋ ಎಂದಿತು ನರಿ. ಮೀನು ಹಿಡಿಯುವುದು ನನಗೆ ಗೊತ್ತಿಲ್ಲ ಎಂದು ಮರು ನುಡಿಯಿತು ತೋಳ. ನರಿ ಅಂದಿತು, ಅದೇನು ಕಷ್ಟ, ನದಿ ಹತ್ತಿರ ಮರಳಿನಲ್ಲಿ ಆಳವಾದ ತೂತು ಮಾಡಿ ಅದರಲ್ಲಿ ಬಾಲ ಇಟ್ಟುಕೊಂಡು ಕೂತ್ಕೋ. ಮೀನುಗಳೆಲ್ಲ ಮೀನುಗಳೇ, ಸಣ್ಣವೇ ದೊಡ್ಡವೇ ಎಲ್ಲ ಬನ್ನಿ ಅಂತ ಪಠಿಸು. ಮೀನುಗಳು ನಿನ್ನ ಬಾಲಕ್ಕೆ ಅಂಟಿಕೊಳ್ಳುತ್ತವೆ, ಹಚ್ಚಿಕೊಳ್ಳುತ್ತವೆ. ಹೀಗೆ ಕುಳಿತಷ್ಟು ಹೆಚ್ಚು ಮೀನು ಸಿಗ್ತವೆ. ತೋಳ ಮರಳಿನಲ್ಲಿ ತೂತು ಮಾಡಿ ಬಾಲವಿರಿಸಿ ಕುಳಿತಿತು. ರಾತ್ರಿಯಾಯಿತು. ಚಳಿಗೆ ನಡುವ ಹಾಗಾದರೂ ಹಿಮ ಬೀಳಲು ಆರಂಭವಾದರೂ ಅದು ಮೇಲೇಳಲಿಲ್ಲ. ಬೆಳಗಾಗುವ ಹೊತ್ತಿಗೆ ಹಿಮದಿಂದ ಬಾಲ ತೂತಿನಲ್ಲಿ ಸಿಕ್ಕಿಕೊಂಡು ಬಿಟ್ಟಿತು. ತೋಳ ಎಳೆಯುತ್ತಾ, ಅಬ್ಬಾ, ಬಾಲ ಇಷ್ಟೊಂದು ಭಾರವಾಗಿದೆಯಲ್ಲ, ಅದಕ್ಕೆ ತುಂಬ ಮೀನುಗಳನ್ನು ಅಂಟಿಕೊಂಡಿರಬೇಕು ಎಂದುಕೊಂಡಿತು. ಅಷ್ಟರಲ್ಲಿ ನದಿ ನೀರಿಗೆಂದು ಬಂದು ಹೆಂಗಸರು ತೋಳ ತೋಳ ಎಂದು ಕಿರುಚಿಕೊಂಡರು. ತಮ್ಮ ಕೈಯಲ್ಲಿದ್ದ ಪಾತ್ರೆ ಗಿಡಿಗೆಗಳಿಂದ ತೋಳಕ್ಕೆ ಹೊಡೆದು, ತೋಳ ತನ್ನ ಶಕ್ತಿಯನ್ನೆಲ್ಲ ಪ್ರಯತ್ನಿಸಿ ಬಾಲವನ್ನೆಂದು ಎಳೆದುಕೊಂಡು ಓಡಿ ಹೋಯಿತು. ಅಲ್ಲಿಂದ ಮುಂದೆ ನರಿಯ ಕಂಡರೆ ಅದಕ್ಕೆ ತುಂಬ